ಬಾವಲಿಯನ್ನ ಪ್ರತಿಯೊಬ್ಬರೂ ನೋಡಿದ್ದೀರಾ, ಆದರೆ ಇದರ ವಿಶೇಷತೆಯನ್ನ ತಿಳಿದವರು ಬಹುಶಃ ಬಹಳ ವಿರಳ. ಹಾಗಾದ್ರೆ ಇವತ್ತಿನ ವಿಡಿಯೋದಲ್ಲಿ ಬಾವಲಿಗಳ ಬಗೆಗಿನ ಆಸಕ್ತಿದಾಯಕ ವಿಚಾರಗಳನ್ನ ತಿಳಿಯೋಣ. ಬಾವಲಿಗಳು ವಾಸಿಸೋದು ಎಲ್ಲಿ? ಇವುಗಳು ರಾತ್ರಿ ಸಮಯದಲ್ಲಿ ತಿರುಗೋದು ಯಾಕೆ? ಬಾವಲಿಗಳು ತಮ್ಮ ಆಹಾರ ಹುಡುಕೋದಕ್ಕೆ ಯಾವ ಸಮಯದಲ್ಲಿ ಗೂಡಿನಿಂದ ಆಚೆ ಬರುತ್ತೆ? ಇಂತಹ ಹಲವು ಪ್ರಶ್ನೆಗಳಿಗೆ ಉತ್ತರ ನೋಡೋಣ. ಅದಕ್ಕೂ ಮುನ್ನ ನೀವೇನು ನಮ್ಮ ಮಾಸ್ಟರ್ ಮೀಡಿಯಾ ಚಾನೆಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನೋಡೋದಕ್ಕೆ ಪಕ್ಷಿಯಂತೆ ಕಾಣುವ ಈ ಜೀವಿ ಒಂದು ಸಸ್ತನಿಯಾಗಿದೆ. ಗರಿಗಳಿಲ್ಲದೆ ಆಕಾಶದಲ್ಲಿ ಹಾರಾಡುವ ಏಕೈಕ ಜೀವಿ ಬಾವಲಿ. ಬಾವಲಿಗಳು ಪಕ್ಷಿಗಳಂತೆ ತಮ್ಮ ಇಡೀ ಮುಂಗಾಲುಗಳನ್ನ ಬಡಿಯುವುದಿಲ್ಲ. ಬದಲಾಗಿ ತಮ್ಮ ಹೊರ ಹರಡಿಕೊಂಡ ಅತಿ ಉದ್ದನೆಯ ಮತ್ತು ತೆಳು ಪೊರೆಯಿಂದ ಆವೃತವಾಗಿರುವ ಬೆರಳುಗಳನ್ನ ಬಡಿಯುತ್ತದೆ. ಬಾವಲಿಗಳು ನಿದ್ರಿಸುವ ಶೈಲಿಯು ಕೂಡ ಇತರ ಪ್ರಾಣಿ ಪಕ್ಷಿಗಳಿಗೆ ಹೋಲಿಸಿದರೆ ಬಹಳ ವಿಭಿನ್ನವಾಗಿ ಇರುತ್ತದೆ. ಮರದ ರೆಂಬೆಗಳಲ್ಲಿ ತನ್ನ ಕಾಲುಗಳನ್ನ ತೂಗು ಹಾಕಿ ಕಾಲನ್ನ ಮೇಲ್ಮುಖವಾಗಿ ತಲೆಯನ್ನ ಕೆಳಮುಖವಾಗಿ ಮಾಡಿ ನಿದ್ರಿಸುತ್ತದೆ. ಇನ್ನು ವೇಗವಾಗಿ ಹಾರಾಡುವ ಪಕ್ಷಿಗಳಲ್ಲಿ ಗರುಡನನ್ನ ಬಿಟ್ಟರೆ ನಂತರದ ಸ್ಥಾನ ಬಾವಲಿಗೆ ಇರೋದು. ಬಾವಲಿಗಳ ವಾಸಸ್ಥಾನ. ಬಾವಲಿಗಳು ಸದಾ ಗುಂಪಿನಲ್ಲಿ ವಾಸಿಸುತ್ತೆ. ಪಾಳು ಬಿದ್ದ ಮನೆ, ಗುಹೆ, ಕಲ್ಲು ಬಂಡೆಗಳು, ಒಣಗಿದ ಮರಗಳೇ ಬಾವಲಿಗಳ ವಾಸಸ್ಥಾನ. ಬಾವಲಿಗಳು ವರ್ಷಕ್ಕೆ ಒಂದು ಬಾರಿ ಮಾತ್ರ ಮರಿ ಹಾಕುತ್ತೆ. ಅದರಲ್ಲೂ ಮರಿಗೆ ಜನ್ಮ ನೀಡಿ ಮರಿ ಭಾರವೆನಿಸುವವರೆಗೂ ಅಪ್ಪಿಕೊಂಡೇ ಆಕಾಶದಲ್ಲಿ ಹಾರಾಟವನ್ನ ಮಾಡುತ್ತೆ. ಬಾವಲಿಗಳ ಆಹಾರ ಕೀಟಗಳು, ಸೊಳ್ಳೆಗಳು, ಹಣ್ಣು ಹಂಪಲು ಇವುಗಳ ಮುಖ್ಯ ಆಹಾರ. ಹಗಲಿನ ಹೊತ್ತು ಕಾಣಸಿಗದ ಈ ಜೀವಿ ಸೂರ್ಯಾಸ್ತಮಾನ ಆಗುವಾಗ ತನ್ನ ದಿನನಿತ್ಯದ ಕೆಲಸಕ್ಕೆ ಹೊರಡುತ್ತೆ. ತನ್ನ ಹೊಟ್ಟೆಪಾಡಿಗಾಗಿ ರಾತ್ರಿ ಬೆಳಗಾಗುವುದರ ಒಳಗೆ ನೂರಾರು ಕಿಲೋಮೀಟರ್ ಸಂಚಾರ ಮಾಡುತ್ತೆ. ಇವುಗಳಿಗೆ ಹಗಲಿನಲ್ಲಿ ಕಣ್ಣು ಕಾಣಿಸಲ್ಲ. ಹಾಗಾಗಿ ನಿತ್ಯ ಸಂಜೆ 6ರಿಂದ 8 ಗಂಟೆಯ ಒಳಗೆ ಆಹಾರಕ್ಕಾಗಿ ಗೂಡಿನಿಂದ ಹೊರಡುತ್ತೆ. ರಾತ್ರಿ 12 ಗಂಟೆಯವರೆಗೂ ಹಣ್ಣು ತಿಂದು ಮರದ ರೆಂಬೆಯಲ್ಲಿ ವಿಶ್ರಾಂತಿ ಮಾಡಿ ಬಳಿಕ ಬೆಳಗ್ಗೆ ಸುಮಾರು 6 ಗಂಟೆಯ ಒಳಗೆ ಗೂಡು ಸೇರುತ್ತೆ. ಬಾವಲಿಗಳು ನೋಡೋದಕ್ಕೆ ಬಯಸುವವರು ಮರಗಳು ಹೆಚ್ಚಾಗಿ ಇದ್ದ ಕಡೆ ಸಂಜೆಯ ಸಮಯದಲ್ಲಿ ಆಕಾಶ ನೋಡಿದ್ರೆ ಸಾಕು, ಬಾವಲಿಗಳ ಹಾರಾಟ ಕಾಣಿಸುತ್ತೆ. ಇದು ಬಾವಲಿಯ ವಿಶೇಷತೆ. ಇಂತಹ ಇನ್ನಷ್ಟು ಮಾಹಿತಿಗಾಗಿ ಮಾಸ್ಟರ್ ಮೀಡಿಯಾ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ.